ರಾಮಚಂದ್ರ ಹೊಸ ಮುಖ ಏನಲ್ಲ ರಾಮಚಂದ್ರ ಬಹಳಷ್ಟು ಆಲಯ ಕ್ಷೇತ್ರದಲ್ಲಿ ಓಡಾಡಿದ್ರಿ ಜನಗಳಿಗೆ ಎಲ್ಲ ರೀತಿ ಸಹಕಾರವನ್ನು ಕೂಡ ಕೊಟ್ಟಿದ್ರಿ ಮಾಡ್ತಿದ್ರಿ ಬಟ್ ಟಿಕೆಟ್ ಬೇರೆಯವರಿಗೆ ಘೋಷ ಎಂ ಶ್ರೀನಿವಾಸ್ ಅವರು ಘೋಷಣೆಯಾಗಿ ಇಂಥ ಕಡೆಗಳಿಗೆ ನಿಮಗೆ ಚುನಾವಣೆ ನಾಮಪತ್ರ ಸಲ್ಲಿಸೋದು ಲಾಸ್ಟ್ ಡೇ ಅನ್ನೋ ಟೈಮಲ್ಲಿ ನಿಮಗೆ ಬಿಫಾರ್ಮ್ ಆಗಿತ್ತು ಬಟ್ ಎಲ್ಲ ವ್ಯತ್ಯಾಸಗಳನ್ನ ಸರಿ ಮಾಡ್ಕೊಂಡು ಹೋಗ್ತಿದ್ದೀರಾ ಸರ್ ವ್ಯತ್ಯಾಸ ಅಂದ್ಮೇಲೆ ಇದ್ದೇ ಇರ್ತದೆ ಏನು ಮಾಡೋಕ್ಕಾಗಲ್ಲ ಅಂದರೆ ಇದ್ದಿದ್ದರಲ್ಲಿ ನಮಗೆ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರು ಒಂದು ನಾಲ್ಕೈದು ಜನ ಬಿಟ್ಟು ಬಾಕಿ ಕಾರ್ಯಕರ್ತರ ಪಕ್ಷ ನಿಷ್ಠೆ ಇದರಲ್ಲೆಲ್ಲ ಒಗ್ಗಟ್ಟಾಗಿ ಚುನಾವಣೆ ಮಾಡ್ತಿದ್ದಾರೆ ರಾಮಚಂದ್ರ ಅವರ ಹೇಳಿಕೆ ಪ್ರಕಾರ ಪಕ್ಷಕ್ಕೆ ಬೆನ್ನೆಲುಬೆ ಕಾರ್ಯಕರ್ತರು ಕಾರ್ಯಕರ್ತರು ಡಿಸ್ಟರ್ಬ್ ಆಗಿಲ್ಲ ಕೆಲವರು ಮಾತ್ರ ಡಿಸ್ಟರ್ಬ್ ಆಗೋದು ಲೆಕ್ಕಕ್ಕಿಲ್ಲ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ ಕಾರ್ಯಕರ್ತರು ಜೊತೆಲಿ ಇದ್ದಾರೆ ನಿಮ್ಮ ಜೊತೆ ಅಂತ ಹೇಳ್ತಾ ಇದ್ದೀನಿ ಜೊತೆ ಎಲ್ಲ ಕಾರ್ಯಕರ್ತರಿದ್ದಾರೆ ನಗರಸಭೆ ಸದಸ್ಯರಿದ್ದಾರೆ ಅಧ್ಯಕ್ಷರಿದ್ದಾರೆ ನಮ್ಮ ಎಲ್ಲ ಮುಖಂಡರುಗಳಿದ್ದಾರೆ ಬಟ್ ಒಬ್ಬರಿಬ್ಬರು ಅತಿ ವಿಶ್ವಾಸವಾಗಿದ್ದರು ಅವ್ರು ಮಾತ್ರ ನಮ್ಮ ಜೊತೆ ಸೇರಿಲ್ಲ ಬಟ್ ಅವರು ಮುಂದಿನ ದಿನಗಳಲ್ಲಿ ಪಕ್ಷದ ನಿಷ್ಠೆ ಅವರು ಸಹಾಯ ಮಾಡಬಹುದು ಅಂತ ನಾನು ಭಾವಿಸಿದ್ದೀನಿ ಈಗಲೂ ನಿರೀಕ್ಷೆ ಇದೆ ಅವರು ಕೋಪ ತಪ್ಪ ಕೆಲ ದಿನ ಮಾತ್ರ ಸರಿ ಹೋಗ್ತಾರೆ ಅಂತ ಕೋಪ ದಿನ ದಿನ ಕಮ್ಮಿ ಆಗ್ತಾ ಹೋಗ್ತದೆ ಲಾಸ್ಟ್ ಮೂಮೆಂಟ್ ದೇವೇಗೌಡಪ್ಪಾಜಿ ಅವರು ಕುಮಾರನವರ ಪಕ್ಷ ಅವಾಗಿಂದ ನಾವು ಪಕ್ಷಕ್ಕೆ ಬಿಡ್ತೀವಿ ನಾವು ಪಕ್ಷಕ್ಕೆ ಮೋಸ ಮಾಡಬಾರ್ದು ಅನ್ನೋ ದೃಷ್ಟಿ ಇಟ್ಕೊಂಡ್ರು ಕಡೆಗಳಿಗೂ ಚೇಂಜ್ ಆಗ್ಬೋದು ಹಾಗಂತ ಕಾದು ನೋಡುವ ಅವರು ನಮ್ಮವರೇ ಅವರು ನಮ್ಮ ಪಕ್ಷದವರು ಏನಾದ್ರು ಬೇಜಾರಾಗಿದೆ ಕುಟುಂಬದಲ್ಲಿ ಬೇಜಾರಾಗಿದ್ದಾಗ ಮುಂದಿನ ದಿನಗಳಲ್ಲಿ ಮನಸ್ಸು ಚೇಂಜ್ ಆಗಿ ದೇವೇಗೌಡಪ್ಪಾಜಿ ಅವರು ಮತ್ತು ಕುಮಾರನವರ ನೆನಪಾಗಿ ಅವರಿಗೆ ತಿರುಗ ಮನಸ್ಸು ಚೇಂಜ್ ಆಗಿ ಓಟ್ನೇ ಚೇಂಜ್ ಮಾಡ್ಬೋದಲ್ಲ